ನೋಡ್ಬೋದು ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಕಾಣಿಸ್ತಾ ಇದೆ. 1 year ವಾರಂಟಿ ಕಾರ್ಡ್ ಸಿಗುತ್ತೆ ನಿಮಗೆ. ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಜಾಲಿಸ್ಬೇಕು ಅಂದ್ರೆ ನೀವೇ ಜಾಲಿಸ್ಬಿಟ್ಟು ಹಾಕೋದೇನಿರಲ್ಲ ಸಪ್ರೇಟ್ ಆಗಿ. ಇದಕ್ಕೆ ಮತ್ತೆ ನೀರು ಹಾಕ್ಬಿಟ್ಟು 5 minutes ಇಟ್ಟರೆ ಸಾಕು, ಅದೇ ಜಾಲಿಸಿರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ಮಸಾಲಾ ಚಾಯ್ ಮೀಡಿಯಾಗೆ ಸ್ವಾಗತ. ನಾನು ನಿಮ್ಮ ರವಿ ಮಾತಾಡ್ತಾ ಇರೋದು. ನಾವು ಇವತ್ತು ಒಂದು ಪ್ರಾಡಕ್ಟ್ ನ ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ತೋರ್ಸಕ್ ಬಂದಿದ್ದೀವಿ. ಆ ಪ್ರಾಡಕ್ಟ್ ಯಾವ್ದಪ್ಪ ಅಂದ್ರೆ ಶ್ರೀಲಕ್ಷ್ಮಿ ಎಂಟರ್ಪ್ರೈಸಸ್ ಅವರ ಪೋರ್ಟಬಲ್ ವಾಷಿಂಗ್ ಮಿಷಿನ್. ಈ ವಾಷಿಂಗ್ ಮಿಷಿನ್ ನ ಅನ್ಬಾಕ್ಸ್ ಮಾಡಿ ಮತ್ತೆ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡ್ಬೋದು ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಕಾಣಿಸ್ತಾ ಇದೆ. ಫಸ್ಟ್ ಒಂದು ಕ್ಯಾಪ್ ಕೊಟ್ಟಿದ್ದಾರೆ, ಫೈಬರ್ ಕ್ಯಾಪ್. ಇದು ಕ್ವಾಲಿಟಿ ಚೆನ್ನಾಗಿದೆ. ಇನ್ನು ಏನಿದೆ ನೋಡೋಣ. ಇದು ಪೋರ್ಟಬಲ್ ವಾಷಿಂಗ್ ಮಿಷಿನ್ನು. ನೋಡ್ಬೋದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಫೈಬರ್ ಮೆಟೀರಿಯಲಿಂದ ಮಾಡಿದ್ದಾರೆ. ನೋಡ್ಬೋದು ಒಬ್ಬನೇ ಆರಾಮಾಗಿ ಎತ್ಕೊಂಡು ಯೂಸ್ ಮಾಡಿ ಓಡಾಡ್ಬೋದು. ಜಾಸ್ತಿ ಏನು ವೆಯ್ಟ್ ಇಲ್ಲ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದ್ರೊಳಗಡೆ ಏನೇನು ಇರುತ್ತೆ ಬನ್ನಿ ತೋರಿಸ್ತೀನಿ. ಈಗ ಇಲ್ಲಿ ನೋಡ್ಬೋದು ಇದೇ ಮೋಟರು. ಕ್ಲೀನಾಗಿ ಸುತ್ತ ಪ್ಯಾಕಿಂಗ್ ಕರೆಕ್ಟಾಗಿದೆ. ನೀರು ಒಳಗಡೆ ಎಲ್ಲೂ ಮೋಟ್ರ್ ಮೇಲೆ ಹೋಗಲ್ಲ. ಮತ್ತು ಇದು 8 kg ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಇದ್ರ ಮೇಲೆ 6 lines ಇದ್ದರೆ ಇದು 8 kg, ಅಥವಾ 4 lines ಇದ್ದರೆ ಅದು 6 kg ಅಂತ ನೀವು ನೋಡ್ಕೋಬೇಕು. ಈ ಬಾಕ್ಸಲ್ಲಿ ಏನೇನು ಬಂದಿದೆ ಅಂದರೆ ಒಂದು ಪೋರ್ಟಬಲ್ ವಾಷಿಂಗ್ ಮಿಷಿನ್ ಜೊತೆ ನಮಗೊಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. 1 year ವಾರಂಟಿ ಕಾರ್ಡ್ ಸಿಗುತ್ತೆ ನಿಮಗೆ. ಮತ್ತು ನೀವು ಬಿಲ್ಲು ಇದನ್ನು ತೊಗೊಂಡಿರೋದಕ್ಕೆ ಬಿಲ್ ಮತ್ತು ಒಂದು ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಕಳಿಸಿದ್ದಾರೆ ಶ್ರೀಲಕ್ಷ್ಮಿ ಎಂಟರ್ಪ್ರೈಸಸ್ ಅವ್ರದ್ದು. ಬನ್ನಿ ಇದನ್ನು ಯೂಸ್ ಮಾಡಿ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಇದು ಈ ವಾಷಿಂಗ್ ಮಿಷಿನ್ ರನ್ ಆಗೋಕ್ಕೆ ಟೈಮಿಂಗ್ಸ್. ಇದು ಡೋಂಟ್ ಟರ್ನ್ ಲೆಫ್ಟ್ ಅಂತ ಕೊಟ್ಟಿದ್ದಾರೆ. ನೀವು ವಾಷಿಂಗ್ ಮಿಷಿನ್ ಯೂಸ್ ಮಾಡಬೇಕಾಗಲಿ ಅಥವಾ ಸುಮ್ಮನೆ ಇಟ್ಟಿರಬೇಕಾಗಲಿ ಲೆಫ್ಟಿಗೆ ತಿರುಗಿಸ್ಬಾರ್ದು ಯಾವಾಗೂ. ಇದು ಟೈಮಿಂಗ್ಸು 0, 5, 10, 15 ಮಿನಿಟ್ಸ್ವರೆಗೂ ಇದು ರನ್ ಆಗುತ್ತೆ. ನಿಮ್ಮ ಬಟ್ಟೆಗಳು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಬಟ್ಟೆ ಇದ್ದರೆ 15 minutes ಇಡ್ಬೋದು. ಸ್ವಲ್ಪ ಕಡಿಮೆ ಇದ್ದರೆ 10 minutes. ನೀವು ಅಕಸ್ಮಾತ್ ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಜಾಲಿಸ್ಬೇಕು ಅಂದ್ರೆ ನೀವೇ ಜಾಲಿಸ್ಬಿಟ್ಟು ಹಾಕೋದೇನಿರಲ್ಲ ಸಪ್ರೇಟಾಗಿ. ಇದಕ್ಕೆ ಮತ್ತೆ ನೀರು ಹಾಕ್ಬಿಟ್ಟು 5 minutes ಇಟ್ಟರೆ ಸಾಕು, ಅದೇ ಜಾಲಿಸಿರುತ್ತೆ. ಇಲ್ಲಿ ನೋಡ್ಬೋದು ಇದ್ರ ಜೊತೆಲಿ ಬಾಕ್ಸ್ನಲ್ಲಿ ಒಂದು ನಾಜಲ್ ಕೊಟ್ಟಿದ್ದಾರೆ. ಇಲ್ಲಿಗೆ ಫಿಕ್ಸ್ ಮಾಡಿ ಟ್ಯಾಪಿಂದನೂ ನಾವು ಇಲ್ಲಿಗೆ ಒಂದು ಪೈಪ್ ಮುಖಾಂತರ ನೀರು ಕೊಡ್ಬೋದು, ಅಥವಾ ಒಂದು ಬಿನ್ಗೆಯಿಂದನೂ ನೀರು ಹಾಕೋಬೋದು. ನೋಡಿದ್ರಲ್ಲ, ಇದಾಗಿತ್ತು ಅನ್ಬಾಕ್ಸಿಂಗು. ಬನ್ನಿ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ಇವಾಗ ಹೆಂಗೆ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು 2 bucket ನೀರು ಹಾಕಿದ್ದೀವಿ. 3 ಬಟ್ಟೆ ತೊಗೋತಾ ಇದ್ದೀವಿ. ಮ್ಯಾಕ್ಸಿಮಮ್ ಅಂದರೆ ಒಂದು 3 ರಿಂದ 4 ಜೊತೆ ಹಾಕ್ಬೋದು ಇದರಲ್ಲಿ ಬಟ್ಟೆಗಳನ್ನ. ಅಂದರೆ ಒಂದು 6 ರಿಂದ 8 ಬಟ್ಟೆ ಹಾಕ್ಬೋದು. ನಾನು ಇವಾಗ ಸದ್ಯಕ್ಕೆ ಒಂದು 3 ಬಟ್ಟೆ ಹಾಕ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಫಸ್ಟ್ ಒಂದು 2 bucket ನೀರು ಹಾಕಿದ್ದೀವಿ. ಮತ್ತು ಅದಕ್ಕೆ ಎಷ್ಟು ಬೇಕು ಅಂತ ನಿಮಗೆ ಗೊತ್ತಿರುತ್ತೆ, ಡಿಟರ್ಜೆಂಟ್ ಎಷ್ಟು ಹಾಕಬೇಕು ಅಂತ ನೋಡ್ಕೊಂಡು ಹಾಕಿ. ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ ಇವಾಗ. ಆದಷ್ಟು ನೀರು ಸ್ವಲ್ಪ ಜಾಸ್ತಿನೇ ಇರಲಿ. ಈಗ ಬಟ್ಟೆ ಹಾಕ್ತಾ ಇದ್ದೀನಿ. ಫಸ್ಟು ನೀವು ಬಟ್ಟೆ ಹಾಕಿ ಎಲ್ಲ ಹಾಕಿದ್ಮೇಲೆ ಟೈಮರ್ ಸೆಟ್ ಮಾಡಿ ಆಮೇಲೆ ಸ್ವಿಚ್ ಆನ್ ಮಾಡಬೇಕು. ಫಸ್ಟೇ ಸ್ವಿಚ್ ಆನ್ ಮಾಡಿಬಿಟ್ಟು ಟೈಮರ್ ಸೆಟ್ ಮಾಡೋದು, ಬಟ್ಟೆ ಹಾಕೋದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಬಟ್ಟೆ ಎಲ್ಲ ಹಾಕ್ಬಿಟ್ಟು ಟೈಮರ್ ಸೆಟ್ ಮಾಡೋಣ. ಇವಾಗ ಒಂದು 15 minutes ಇಡ್ತಾ ಇದ್ದೀನಿ ಟೈಮರು. ಇಲ್ಲಿ ನೋಡ್ಬೋದು ಟೈಮರ್ ಸೆಟ್ ಆಗಿದೆ 15 minutesಗೆ. ಈಗ ಬನ್ನಿ ಸ್ವಿಚ್ ಆನ್ ಮಾಡೋಣ. ಇಲ್ಲಿ ನೋಡ್ಬೋದು ನೀವೀಗ ಮಿಷಿನ್ ಆನ್ ಆಗಿದೆ. ಬಟ್ಟೆ ಎಲ್ಲ ವಾಶ್ ಆಗ್ತಾಯಿದೆ. ಒಂದ್ಸರಿ ಕ್ಲಾಕ್ ವೈಸ್ ತಿರುಗುತ್ತೆ, ಮತ್ತೆ ಸ್ಟಾಪ್ ಆಗಿ ಮತ್ತೆ ಆ್ಯಂಟಿ ಕ್ಲಾಕ್ ವೈಸ್ ತಿರುಗುತ್ತೆ. ಈ ಥರ ವರ್ಕ್ ಆಗ್ತಿರುತ್ತೆ. ಬೇಕಾದ್ರೆ ನೋಡ್ಬೋದು ನಾನು ಇವಾಗ ಮಿಷಿನ್ ಆನಲ್ಲಿದೆ, ಕೈ ಇಡ್ತಾ ಇದ್ದೀನಿ. ಶಾಕ್ ಹೊಡೆಯೋದು ಆ ಥರ ಏನೂ ಆಗೋಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು ನೀವು. 15 minutes ಇಟ್ಟಿದ್ದೀನಿ. ಬನ್ನಿ ವಾಶ್ ಆದಮೇಲೆ ಹೇಗಿರುತ್ತೆ ಬಟ್ಟೆ ಅಂತ ನಿಮ್ಗೆ ತೋರಿಸ್ತೀನಿ. ಫಿಫ್ಟೀನ್ ಮಿನಿಟ್ಸ್ ಇಟ್ಟಿದ್ವಿ. ನೋಡ್ಬೋದು ಇವಾಗ 10ಗೆ ಬಂದು ನಿಂತಿದೆ. 5 minutes ಆಗಿದೆ ಆನ್ ಆಗಿ. ನೋಡೋಣ ಹಂಗೆ ಟೋಟಲ್ 15 minutes ಆದಮೇಲೆ ವಾಪಸ್ ಬಂದು ಇಲ್ಲೇ ನಿಂತ್ಕೊಳುತ್ತೆ. ನೋಡ್ಬೋದು ಇವಾಗ ಹತ್ರ ಇನ್ನೇನು ಟೈಮ್ 15 minutes ಮುಗಿತಾ ಬರ್ತಾ ಇದೆ. 0 ಹತ್ರ ವಾಪಸ್ ಬರ್ತಾ ಇದೆ. ಇದು ನೋಡ್ಬೋದು ಟೈಮ್ ಅಪ್ ಆಗಿದೆ. ಬನ್ನಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹೇಗೆ ವಾಶ್ ಆಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಕೊಳೆ ಎಲ್ಲ ಬಿಟ್ಟಿದೆ, ಬಟ್ಟೆ ಎಲ್ಲ ಕ್ಲೀನಾಗಿ ವಾಶ್ ಆಗಿದೆ. ನೀರು ಬಿಟ್ಬಿಟ್ಟು ಬಟ್ಟೆನ ಜಾಲಿಸ್ಬಿಟ್ಟು ಒಣಗಾಕೋಣ ಬನ್ನಿ. ನೋಡಿ ಇದರಿಂದ ಬಟ್ಟೆನ ತೆಗೆದು ನೀವು ವಾಷಿಂಗ್ ಆಗಿದೆ. ಇವಾಗ ಜಾಲಿಸ್ಕೋಬೋದು. ಅದರಲ್ಲೇ ಬೇಕಾದ್ರೆ ನೀವು ಜಾಲಿಸ್ಬೋದು. ಇದರಲ್ಲೇ ಮತ್ತೆ ನೀರೆಲ್ಲ ಹೋದ್ಮೇಲೆ ಮತ್ತೆ ಒಂದು ಬಕೆಟ್ ನೀರು ಹಾಕಿ 5 minutes ಇಟ್ಟು ಆನ್ ಮಾಡಿದ್ರೆ ಅದೇ ಜಾಲಿಸುತ್ತೆ. ನೋಡ್ಬೋದು ಕೊಳೆ ಎಲ್ಲ ನೀಟಾಗಿ ಹೋಗಿದೆ. ಈ ಥರ ಆರಾಮಾಗಿ ಹಾಕ್ಕೋಬೋದು. ತುಂಬ ಈಸಿಯಾಗಿದೆ ಪ್ರೋಸೆಸ್ಸು. ನನಗಂತೂ ಸಖತ್ ಇಷ್ಟ ಆಯಿತು. ಪೋರ್ಟಬಲ್ಲು, ಈಸಿಯಾಗಿ ಎತ್ಕೊಂಡು ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ನೋಡೋದ್ರ ವೀಕ್ಷಕರೇ, ಈ ವಿಡಿಯೋ ನಾನು ಯೂಸ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಇವಾಗ ರಿವ್ಯೂ ಕೊಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಏನು ಮಾಡಬಾರ್ದು ಇದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಫಸ್ಟು ಮೋಟ್ರ್ ಆನ್ ಮಾಡ್ತಿದ್ದೀರಾ ಅಂದರೆ ಫಸ್ಟ್ ನೀರು ಹಾಕಿ, ಡಿಟರ್ಜೆಂಟ್ ಹಾಕಿ, ಬಟ್ಟೆ ಹಾಕಿ, ಆಮೇಲೆ ಟೈಮರ್ ಸೆಟ್ ಮಾಡಿ. ಟೈಮರ್ ಸೆಟ್ ಮಾಡಿಬಿಟ್ಟು ಆಮೇಲೆ ಸ್ವಿಚ್ ಆನ್ ಮಾಡಬೇಕು. ಸ್ವಿಚ್ ಆನ್ ಮಾಡಿಬಿಟ್ಟು ಯಾವಾಗಲೂ ನೀವು ಟೈಮರ್ ಸೆಟ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಇನ್ನೊಂದು ಅಂದರೆ ಬಟ್ಟೆಗಿನ್ನ ಜಾಸ್ತಿ ನೀರು ಇರೋ ಥರ ನೋಡ್ಕೊಳ್ಳಿ. ಮತ್ತು ಇದರ ವಾರಂಟಿ ಬಂದುಬಿಟ್ಟು ಓನ್ಲಿ ಮೋಟರಿಗೆ ಮಾತ್ರ. ಬಾಡಿಗೆ ಆಗಲಿ ಅಥವಾ ಟೈಮರ್ಗೆ ಆಗಲಿ ಯಾವುದೇ ಥರದ ವಾರಂಟಿ ಇರಲ್ಲ.
ನೀವು ಅದನ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ವಾಷಿಂಗ್ ಮಿಷಿನ್ ಆಫಲ್ಲಿ ಇದ್ದಾಗ ಯಾವಾಗಲೂ ತಿರುಗಿಸಕ್ಕೆ ಹೋಗಬೇಡಿ ಈ ಟೈಮರ್ನ. ಬೆಡ್ಶೀಟ್ ಏನಾದರೂ ಹಾಕ್ತಿದ್ದೀರಾ ನೀವು ಈ ವಾಷಿಂಗ್ ಮಿಷಿನ್ಗೆ ಅಂದರೆ 1 ಅಥವಾ 2, ಕಡಿಮೆ ಚಿಕ್ಕದಾದರೆ 2 ಹಾಕಿ, ದೊಡ್ಡ ಬೆಡ್ಶೀಟ್ ಇದ್ರೆ ಓನ್ಲಿ 1 ಬೆಡ್ಶೀಟ್ ಹಾಕಿ, ಮತ್ತೆ 3 ರಿಂದ 4 ಜೊತೆ ಬಟ್ಟೆಗಳನ್ನ ಹಾಕ್ಬೋದು. ಆ ಥರ ಯೂಸ್ ಮಾಡ್ಕೋಬೇಕು ಇದನ್ನ. ನೋಡೋದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನನಗಂತೂ ಈ ಪೋರ್ಟಬಲ್ ವಾಷಿಂಗ್ ಮಿಷಿನ್ ಸಖತ್ ಇಷ್ಟ ಆಯಿತು. ಬ್ಯಾಚುಲರ್ಸ್ಗೆಲ್ಲ ತುಂಬಾ ಅನುಕೂಲವಾಗಿರುತ್ತೆ ಇದು. ಮತ್ತೆ ಈಸಿನೂ ಕೂಡ, ವೆಯ್ಟ್ ಏನು ಜಾಸ್ತಿ ಇಲ್ಲ, ಆರಾಮಾಗಿ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡ್ಕೋಬಹುದು ನಾವು ಇದನ್ನ. ನೀವು ಈ ವಾಷಿಂಗ್ ಮಿಷಿನ್ ತಗೋಬೇಕು ಅಂದ್ರೆ ಇವರ ಅಡ್ರೆಸ್ ಮತ್ತೆ ಫೋನ್ ನಂಬರ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಚೆಕ್ ಮಾಡಿ. ಇವರ ಫೋನ್ ನಂಬರ್ ಬಂದ್ಬಿಟ್ಟು 9108538908. ಇದು ಇವ್ರ ಫೋನ್ ನಂಬರ್ ಆಗಿರುತ್ತೆ. ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ವಿಡಿಯೋದಲ್ಲಿ ಹಾಕಿರ್ತೀವಿ ಇವ್ರ ನಂಬರ್ನ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಈ ವಾಷಿಂಗ್ ಮಿಷಿನ್ ತಗೋಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀವಿ. ಧನ್ಯವಾದಗಳು.